ಹೌದು ವೀಕ್ಷಕರೇ, ಮದುವೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಸಂಬಂಧಿಕರ ಮದುವೆ ಅಂದರೆ ಚೆನ್ನಾಗಿ ರೆಡಿಯಾಗಿ ಅಂದ ಚಂದವಾದ ಸೀರೆಯನ್ನುಟ್ಟಿ ಬಂಗಾರವನ್ನು ಮೈತುಂಬ ಹಾಕಿಕೊಂಡು ಮದುವೆ ಸಮಾರಂಭಗಳಿಗೆ ಹೋಗಲು ಮಹಿಳೆಯರು ಮುಂದೆ ಇರ್ತಾರೆ. ಇದೇ ರೀತಿಯಲ್ಲಿ ಇಲ್ಲೊಬ್ಬ ಮಹಿಳೆಯೋರ್ವಳು ಕುಟುಂಬಸ್ಥರ ಮದುವೆಗೆ ಅಂತ ಹೋಗಿ ಜೀವ ಕಳೆದುಕೊಂಡಿದ್ದಾರೆ. ಅಂದಹಾಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಚಿಕ್ಕಪೈಲ್ಗುರ್ಕಿ ಗ್ರಾಮಸ್ಥರ ಮದುವೆ ಸಮಾರಂಭವೊಂದು ಪೆರೇಸಂದ್ರ ಗ್ರಾಮದ ಗುಡಿಬಂಡೆ ರಸ್ತೆಯಲ್ಲಿರುವ ಮಂಜುನಾಥೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿತ್ತು. ಅದಕ್ಕೆ ಅವರ ಸಂಬಂಧಿಕರು ಗೌರಿಬಿದನೂರು ತಾಲೂಕಿನಿಂದ ಕಮಲಮ್ಮ, ಪದ್ಮಮ್ಮ, ಅನಿತಾ ಎಂಬ ಮೂವರು ಅಕ್ಕ ತಂಗಿಯರು ಮದುವೆ ಮಂಟಪಕ್ಕೆ ಬಂದಿಳಿದಿದ್ದಾರೆ. ಮುಯಿ ಕವರ್ ತರಲೆಂದು ರಸ್ತೆ ದಾಟಿ ಅಂಗಡಿಗೆ ಹೋಗಿ ಖರೀದಿಸಿ ಹಿಂತಿರುಗಿ ಬಂದಿದ್ದಾರೆ. ಈ ವೇಳೆ ಗುಡಿಬಂಡೆ ಕಡೆಯಿಂದ ರಭಸವಾಗಿ ಬಂದ ಬುಲೆರೋ ವಾಹನ ಈ ಮೂವರು ಮಹಿಳೆಯರಿಗೆ ಡಿಕ್ಕಿ ಹೊಡೆದು ಹೊರಟು ಹೋಗಿದ್ದಾನೆ. ಅಕ್ಕ ತಂಗಿಯರು ಕೂಡ ಸ್ವಾಮಿ ದೊಡ್ಡ ಅನಾಹುತ ಆಗಲಿಲ್ಲ ಎಂದು ನಿಂತಿದ್ದಾರೆ. ಆದರೆ ಎಲ್ಲರಿಗಿಂತ ದೊಡ್ಡವಳು ಕಮಲಮ್ಮ ಎದ್ದೇಳದೇ ಇದ್ದಾಗ ಮದುವೆಗೆ ಬಂದ ಜನ ಓಡೋಡಿ ಬಂದು ಎಬ್ಬಿಸಿದ್ದಾರೆ. ಅಷ್ಟೊತ್ತಿಗೆ ಕಮಲಮ್ಮ ಕೊನೆಯುಸಿರೆಳೆದಿದ್ದಾಳೆ. ಇನ್ನು ರಭಸವಾಗಿ ಬಂದು ಡಿಕ್ಕಿ ಹೊಡೆದ ಬುಲೆರೋ ವಾಹನ ಚಾಲಕ ಗಾಡಿ ನಿಲ್ಲಿಸದೆ ಹೋಗಿದ್ದನ್ನು ನೋಡಿ ಮದುವೆಗೆ ಬಂದಿದ್ದ ಜನ ವಾಹನಗಳಲ್ಲಿ ಹಿಂಬಾಲಿಸಿ ಹೋಗಿದ್ದಾರೆ. ಅಷ್ಟೊತ್ತಿಗೆ ಡಿಕ್ಕಿ ಹೊಡೆದ ವಾಹನ ಚಾಲಕ ಕತ್ತಲಲ್ಲೇ ನಾಪತ್ತೆಯಾಗಿದ್ದಾನೆ. ಕಮಲಮ್ಮ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಇನ್ನಿಬ್ಬರು ಮಹಿಳೆಯರಿಗೆ ಗಂಭೀರ ಗಾಯಗಳಾಗಿದ್ದು ಆಂಬ್ಯುಲೆನ್ಸ್ ಮೂಲಕ ಜಿಲ್ಲಾಸ್ಪತ್ರೆಗೆ ಬಂದು ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಮೃತ ಕಮಲಮ್ಮ ಗೌರಿಬಿದನೂರು ತಾಲೂಕಿನ ದೇವಗಾನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದಾರೆ. ತನ್ನ ಅಕ್ಕ ತಂಗಿಯರ ಜೊತೆ ಖುಷಿಯಾಗಿ ಮದುವೆ ಸಮಾರಂಭಕ್ಕೆ ಬಂದು ಜೀವ ಕಳೆದುಕೊಂಡಿದ್ದಾಳೆ. ನನ್ನ ಹೆಸರು ಸುಭಾಷ್ ಅಂತ. ನಾನು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ನಮ್ಮ ದೊಡ್ಡಮ್ಮ ಅವರೆಲ್ಲ, ನಮ್ಮ ಅಮ್ಮ ಅಕ್ಕ ಅಂದಿರೆ ಎಲ್ಲ ಅವ್ರು ಬಂದು ಕೋಡಳ್ಳಿ ಅಂತ ಬಾಗೇಪಲ್ಲಿ ಹತ್ರ ಮದುವೆಯಿಂದ ಆಚೆಗೆ ಬಂದು ಅಲ್ಲಿ ನಿಂತ್ಕೊಂಡಿದ್ದ ದಡೆಯಲ್ಲಿ ಅವ್ರು ಬಂದು ಬುಲೋರೋ ನಿಂತ್ಕೊಂಡಿರೋರು. ಅವ್ನು ಸಿಗಿಲ್ಲ. ಹಾಸ್ಪಿಟ್ಲ್ ಕಡೆ 3 ವರ್ಷ ಟೋಟ್ಲು. ಇಬ್ಬರು ಚೆನ್ನಾಗವ್ರಿ, ನಾವು ಸ್ಪಾಟು. ಇನ್ನು ಆರಾಮ ಇನ್ನೆಲ್ಲ ಇಬ್ಬರು ಚೆನ್ನಾಗವ್ರಿ. ಇವಾಗ ನಿಮಾಸ್ ಅಂತ ನಿಮಾಸ್ ಹೋಗ್ತಿದ್ದೀವಿ ಸರ್. ಅಲ್ಲಿ ಮದುವೆ ಗಂಟು ಬಂದಿದ್ದೀವಿ ಸರ್. ಮಂಜುನಾಥ್ ಚೌಟ್ರಿ, ಪೆರೇಸಂದ್ರ ಗುಡಿಬಂಡೆ ರೋಡ್. ಇವರೇ ಸ್ವಲ್ಪ ಏಟಾಗಿದೆ, ಇನ್ನೊಬ್ಬರಿಗೆ ಅಲ್ಲೂ ಸ್ವಲ್ಪ. ಈ ಸಂಬಂಧ ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕ್ಯಾಮರಾಮ್ಯಾನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.